ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ಆಶಾ ಚಂದ್ರ ಭಟ್. ಆಶಾ ಸ್ನಳ ಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಹತ್ರ ಒಂದು ಕ್ಯಾಬೇಜ್ ಉಂಟು. ಇವತ್ತು ಅದನ್ನು ಕಡಲೆ ಹುಡಿ ಹಾಕದೆ ಹೇಗೆ ಪಕೋಡ ಮಾಡೋದು ಅಂತೇಳಿ ತೋರಿಸ್ತೇನೆ. ಅದಕ್ಕೆ ಒಂದು ಕ್ಯಾಬೇಜು ಅರ್ಧ ಸಾಕು. ಅಕ್ಕಿ 1 ಗಂಟೆ ನೆನೆಸಿದ್ದೇನೆ ಅದನ್ನು. ಇದು 10 ಕುಂಬಳಮೆಣಸು, ಉಪ್ಪು, ಇಂಗು, ಜೀರಿಗೆ 1/2 ಟೀಸ್ಪೂನು, 1 ಟೀಸ್ಪೂನ್ ಕೊತ್ತಂಬರಿ, ಹಸಿಮೆಣಸು 2, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ನೀರುಳ್ಳಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಅಕ್ಕಿ, ಮೆಣಸು, ಉಪ್ಪು, ಇಂಗು, ಜೀರಿಗೆ, ಕೊತ್ತಂಬರಿ ಹಾಕಿ ನುಣ್ಣಗೆ ನೀರು ಆದಷ್ಟು ಕಡಿಮೆ ಹಾಕಿ ದಪ್ಪ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇದು ನೋಡಿ, ಈಗ ನುಣ್ಣಗೆ ಪೇಸ್ಟ್ ಆಗಿದೆ. ಈ ಪೇಸ್ಟ್ ನೀವು ಮಾಡಿ ಹೀಗೆ ಗಟ್ಟಿ ಕಡಿದು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ, ಕ್ಯಾಬೇಜೇ ಅಂತಲ್ಲ, ನಿಮ್ಮ ಹತ್ರ ಬಾಳೆಕಾಯಿಯ ಅಥವಾ ಬೇರೆ ಪೋಡಿ ಮಾಡುವಂಥದ್ದು ತರಕಾರಿ ಯಾವುದಿದೆ ಅದನ್ನು ಯೂಸ್ ಮಾಡಿ ಯಾವಾಗ ಬೇಕಂದ್ರೆ ಆವಾಗ ಬೇಗ ಮಾಡಿಕೊಳ್ಬೋದು. ಇದೊಂದು ಬಹು ಉಪಯೋಗಿ ಹಿಟ್ಟು. ನನಗೆ 1/2 ಕ್ಯಾಬೇಜ್ ತಗೊಳ್ತಾ ಇದ್ದೇನೆ. ತನಿಗೆ ಮಧ್ಯದ ದಂಡು ಹೀಗೆ ತೆಕ್ಕೊಳ್ಳಿ. ಅದು ಸ್ವಲ್ಪ ಬೇಯೋದು ನಿಧಾನ, ಹಾಗಾಗಿ ಅದು ಪಕೋಡಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಪಲ್ಯಕ್ಕೆಲ್ಲ ಹಾಕ್ಬೋದು. ಇದನ್ನೀಗ ಸಣ್ಣಕ್ಕೆ ಹೆಚ್ಚಿಕೊಳ್ಳಿ. ಕಟ್ಟಿಂಗ್ ಚಾಪಿಂಗ್ ಎಲ್ಲ ಮುಗೀತು. ಇನ್ನೀಗ ವಡೆ ಹೇಗೆ ಮಾಡೋದಂತೇಳಿ ನೋಡುವ. ಮೊದಲಿಗೆ 1/2 ಕ್ಯಾಬೇಜ್ ಕಟ್ ಮಾಡಿಕೊಂಡಿದ್ದೀನಿ ನಾನು, ಅದನ್ನು ಹಾಕ್ತಾ ಇದ್ದೇನೆ. ಕರಿಬೇವಿನ ಸ್ವಲ್ಪ ಸ್ವಲ್ಪ 2 ದಂಡು ಕರಿಬೇವು ತಗೊಂಡಿದ್ದೀನಿ ನಾನು, ಅದನ್ನು ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೇನೆ. ಹಸಿಮೆಣಸು 1 ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಹೆಚ್ಚಿ ಉದ್ದಕ್ಕೆ ಹೆಚ್ಚಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. 1/2 ಟೀಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಈಗ ಈ ರುಬ್ಬಿರೋ ಮಸಾಲೆ, ಫಸ್ಟಿಗೆ ಇದಕ್ಕೆ ನೀರು ಹಾಕ್ಕೊಳ್ಬೇಡಿ, ಮೊದಲಿಗೆ ಚೆನ್ನಾಗಿ ಕಲಸಿ, ಯಾಕೆಂದರೆ ನೀರು ಬಿಟ್ಕೊಳ್ತದೆ. ಇದು ನೀರುಳ್ಳಿ ಕ್ಯಾಬೇಜ್ ಎಲ್ಲ ನೀವು ಚೆನ್ನಾಗಿ ಕೈಯಲ್ಲಿ ಕಲಸಿದಾಗ ನೀರು ಬಿಟ್ಕೊಳ್ತದೆ. ಆಮೇಲೆ ಬೇಕಾದರೆ ನೋಡಿಕೊಂಡು ನೀರು ಹಾಕುವ. ನನಗೆ ನೋಡಿ ನೀರು ಬೇಕಾಗಲಿಲ್ಲ, ಅದೇ ನೀರು ಬಿಟ್ಕೊಂಡಿದೆ. ಅದೇ ನೋಡಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು. ಇಷ್ಟಾದರೆ ಸಾಕು. ಎಣ್ಣೆಗೆ ಬಿಡುವಾಗ ಎಣ್ಣೆ ಬಿಸಿ ಇರಬೇಕು, ಆಮೇಲೆ ಉರಿ ಸಣ್ಣ ಮಾಡಿ, ಯಾಕೆಂದರೆ ಅದು ಒಳಗೆ ಬೇಯುವುದಿಲ್ಲ, ಇಲ್ಲದಿದ್ದರೆ ಮತ್ತೆ ಮೀಡಿಯಂ ಉರಿಯಲ್ಲಿ ಬೇಯಿಸಬೇಕು. ಅದರಲ್ಲಿ ಎಷ್ಟು ಹಿಡಿತದೆ ಅಷ್ಟು ಹಾಕ್ಕೊಳ್ಳಿ. ದಿನಾಲು ಪಲ್ಯ ತಿಂದು ತಿಂದು ಬೇಜಾರಾದರೆ ಹೀಗೊಮ್ಮೆ ಟ್ರೈ ಮಾಡಿ ನೋಡಿ, ಊಟದ ಜೊತೆಗೆ ಒಳ್ಳೆಯದಾಗ್ತದೆ, ಕಾಫಿ ಟೀ ಜೊತೆಗೂ ನಡೀತದೆ. ಡೀಪ್ ಫ್ರೈ ಇಷ್ಟ ಇಲ್ಲದವರು ಶ್ಯಾಲೋ ಫ್ರೈ ಮಾಡ್ಕೊಳ್ಬೋದು. ನೋಡಿ ಇದೀಗ ಆಯಿತು, ಕ್ಯಾಬೇಜ್ ವಡೆ ರೆಡಿ ಆಯಿತು. ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಳ್ಳಿ. ಧನ್ಯವಾದಗಳು.